ಇದು ನಿಮ್ಮ ಹತ್ರ 14 ಅವರ್ ಆಡಿದ್ರು ಬೆಲೆ ಇಲ್ಲ ಇದಕ್ಕೆ. ಇದು ಅಕ್ಕಿಗೆ ಸೀಲ್ ಹಾಕಿ ಅಕ್ಕಿ 4 ಜನದ ಮೇಲೆ ಸಾಚ ಆಡಬೇಕು. ದವಾ ಹಾಕಿ ಆಡೋದು ಅಕ್ಕಿಗೆ ಅದಲ್ಲ, ಸಾಚ ಹಾಕಿ ಆಡಿದ್ರೆ ಅದಕ್ಕೆ ಬೆಲೆ. ಅಷ್ಟೇ ತುಂಬಾ ಜನ ಬರೀ ದವಾ ಹಾಕಿ ಆಡಿಸ್ತಾರೆ. ಸುಮಾರು ಜನ ಅಂತೆ ಹಾಕ್ತಾರೆ. ನಾವಂತೂ ಹೋಗುದಿಲ್ಲ, ನೋಡಿಲ್ಲ, ನಾವಂತೂ ಹಾಕುದಿಲ್ಲ. ಫ್ಲೈ ಮಾಡಿದ್ರೆ ಆ ತರಾನೇ ಸರ್, 5-6 ಅವರ್ಸ್ ಫ್ಲೈ ಮಾಡಿದ್ರೆ ಅದು ಮನೆಯಲ್ಲಿ ಗೋಲ್ಡ್ ತರ ಇದೆ. ಇಲ್ಲ ಸಾಚ ಆಡ್ಬೇಕು ಅಕ್ಕಿ. ಗೋಪಾಲ ಮನೆಯಲ್ಲೂ ಆಡ್ತು, ಸಾಚ ಆಡ್ತು. ಸದಾ ಮನೆಯಲ್ಲಿ ಬಿಟ್ರು ಸಾಚ ಆಡ್ತು. ನಾನು ನೋಡ್ದಂಗೆ ಬಾಕಿಯವ್ರ ಮನೆಗೆ ನಾನು ಏನೂ ಹೋಯ್ತಾ ಇರ್ಲಿಲ್ಲ. ಇಲ್ಲಿ ನೋಡಿದ್ರು ಇದು ನಿಮ್ಮ ಹತ್ರ